Hello students, in this session we are going to discuss about Karnaugh map or K-map concept. K-map is a graphical representation of fundamental products of Boolean expression. This method is used to simplify Boolean expressions. Boolean expressions na naavu simplify madodike eradu method ide anta helidvi starting alli. Ondu algebraic method and another one is K-map method. So by using k map method diagrammatically now k map andre boolean expressions na represent maadi easy aagi solve maartta hogtivi. This can be used to simplify boolean expressions. Okay, hagadre hege simplify maadodu anta nodanante. To represent boolean k map representation, if we have two variables, eradu variable ide anta andre, then it requires 2 power n, which is equal to 2 power 2, 4 squares are required. Namage 4 squares bekagutte. Ade tara if we have 3 variables, then 2 power 3, which is equal to 8 squares are required. If we have 4 variables namatra ide antandre, then 2 power 4, which is equal to 16 squares are required to solve the expressions. Okay, hagadre hege idana draw madodu anta nodanante. First I will show you how to draw k map for two variable ge hege nodanante. So let us consider and those variables name are a and b. Okay, and here its value is 0 and 1. This is 0 and 1. 0 nothing but b bar and b, and here we are representing min term na represent martta irodrinda ee tara varutte. Okay, and its value is 0, 0, ivaradunu kuda multiply maadi, and then this value is 0, 1, its value is 1, 0, 1, 1. So, hindin class al helidda nanu, min term ge adrade adantaha kelavu designations galidave, aa designations na nenpitkobeku anta helidde. Hagadre, what is the designation for this? 0, 1, 2, 3, 3 nothing but m0, m1, m2, m3. So, hagadre illi iruvanta variables yavade agirutte, a bar b bar na illi represent martivi, a bar b na illi represent martivi, a b bar na illi represent martivi, and then a b na illi represent martivi. Clear aagta ide alva? Two variable ige ee tara barithivi. Next is three variable. For three variables ge bari adadre eshtu squares bekagutte namage? 8 squares are required for 3 variables. So, here I will write squares, and here I will write a and b c values are at here. So, a is 0, a is 1, adhe tara b 0, c 0, b 0, c 1, 1, 1, b and c both are 1, 1, and b is 1, c is 0. Iduna nenpitkobeku neevu on svalpa 0, 0, 0, 1, 1, 1, 1, 0, adhe tara 0, 1. So, here I will write the expressions, min termina values kalna barita idini, multiply maadu barita idini 0, 0, 0, 0, 0, 1, 0, 1, 1, 0, 1, 0. Likewise, here 1, 0, 0, 1, 0, 1, 1, 1, 1, 1, 1, 0. Gothagta ide alva? Just illira number na akka pakka barkoli ashte. Munde en madbeku anta heltire. So, idara designation enu hagadre? 0. Idu 1, idu 3, and this one is 2. And for this 4, 5, 7,
6. Clear? ಗೊತ್ತಾಗ್ತಾ ಇದೆ ಅಲ್ವಾ? ನೆಕ್ಸ್ಟ್ ಮಿನ್ ಟರ್ಮ್ಸ್ಗಳನ್ನ ಬರೆಯೋದಾದ್ರೆ ಎ ಬಾರ್, ಬಿ ಬಾರ್, ಸಿ ಬಾರ್, ಎ ಬಾರ್, ಬಿ ಬಾರ್, ಸಿ, ಎ ಬಾರ್, ಬಿ, ಸಿ, ಎ ಬಾರ್, ಬಿ, ಸಿ ಬಾರ್. ಲೈಕ್ವೈಸ್ ಹಿಯರ್ ಎ ಬಿ ಬಾರ್ ಸಿ ಬಾರ್, ಎ ಬಿ ಬಾರ್ ಸಿ, ಎ ಬಿ ಸಿ, ಆ್ಯಂಡ್ ಹಿಯರ್ ಎ ಬಿ ಸಿ ಬಾರ್. ಗೊತ್ತಾಗ್ತಾ ಇದೆಯಾ? ದಿಸ್ ಈಸ್ ಫಾರ್ 2 ವೇರಿಯೇಬಲ್ ಆ್ಯಂಡ್ ಇಟ್ ಈಸ್ ಫಾರ್ 3 ವೇರಿಯೇಬಲ್ ಕೆ ಮ್ಯಾಪ್ ರೆಪ್ರೆಸೆಂಟೇಷನ್. ನೌ ಐ ವಿಲ್ ರೈಟ್ ವೆರಿ ಇಂಪಾರ್ಟೆಂಟ್ 4 ವೇರಿಯೇಬಲ್ ರೆಪ್ರೆಸೆಂಟೇಷನ್. ಇದು ನಿಮ್ಮ ಎಕ್ಸಾಮಿಗೆ 5 ಮಾರ್ಕ್ಸಿಗೆ ಕೇಳುವಂತಹ ಪ್ರಾಬ್ಲಮ್ಸ್. ಇದು ಕೆ ಮ್ಯಾಪನ್ನು ಯೂಸ್ ಮಾಡಿಕೊಂಡು ಸಿಂಪ್ಲಿಫೈ ಮಾಡಿ ಅಂತ ಹೇಳ್ತಾರೆ. ಸೊ 5 ಮಾರ್ಕ್ಸಿಗೆ ಕೇಳುವಂತಹ ಪ್ರಶ್ನೆಗಳಿದು. ಸೊ ಇದನ್ನು ಕೇರ್ಫುಲ್ಲಾಗಿ ಅಬ್ಸರ್ವ್ ಮಾಡಿ, ಕೇರ್ಫುಲ್ಲಾಗಿ ನೋಟ್ ಮಾಡ್ಕೊಳ್ಳಿ. ಸೊ ಕ್ಲಿಯರಾಗಿ ನೋಟ್ ಮಾಡ್ಕೊಳ್ಳಿ. ಸೊ ನಿಮಗೆ ನೀಟಾಗಿ ಕಾಣೋ ಹಾಗೆ ಬರಿತಾ ಇದ್ದೀನಿ. So note down this. For 4 variables, how many squares are required? 16 squares are required. So now 4, 8, 12, and then plus 4, which is 16 squares are represented here. Clear? Now here I will choose A and B variable, here I will choose C and D variables. For this, this value is 0, 0, 0, 1, 1, 1 and 1, 0. Clear ಆಗಿ ಈ ಪ್ಯಾಟರ್ನ್ ನೆನ್ಪಿಟ್ಕೊಳ್ಳಿ. ಅದೇ ಥರ ಈ ಕಡೆ ಬಂದರೆ 0, 0, 0, 1, 1, 1, 1, 0. Okay? And now, here AB values na bariyodadre A bar, B bar, A bar, B, A, B, and A, B bar. Clear? Now, these values are C bar, D bar, C bar, D, C, D, C, D bar. Clear? Now I will write these things together. 0, 0, 0, 0. Idu idu ottige barita idini. And then 0, 0, 0, 1. Idu idu. 0, 0, 1, 1, 0, 0, 1, 0. 0, 0, I mean 0, 1, 0, 0. ಈ ವ್ಯಾಲ್ಯೂ ಮತ್ತೆ ಈ ವ್ಯಾಲ್ಯೂ ಜೊತೆಗೆ ಬರಿತಾ ಇದ್ದೀನಿ. ಗೊತ್ತಾಗ್ತಾ ಇದೆ ಅಲ್ವಾ? ನೆಕ್ಸ್ಟ್ 0, 1, 0, 1, 0, 1, 1, 1, 0, 1, 1, 0. ನೆಕ್ಸ್ಟ್ 1, 1, 0, 0, 1, 1, 0, 1, 1, 1, 1, 1, 1, 1, 1, 0. Next, 1, 0, 0, 0, 1, 0, 0, 1, 1, 0, 1, 1, and at last, 1, 0, 1, 0. ಸೊ ನಿಮಗೆ ನಾನು ಹಿಂದಿನ ಕ್ಲಾಸಲ್ಲಿ ಹೇಳಿದ್ದೆ, ಇನ್ ಅವರ್ ಪ್ರಿವಿಯಸ್ ಸೆಷನ್ ಐ ಟೋಲ್ಡ್ ಯು ಟು ರೈಟ್ 4 ವೇರಿಯೇಬಲ್ ಮಿನ್ ಟರ್ಮ್ ಡೆಸಿಗ್ನೇಷನ್ ಬರ್ಕೊಳ್ಳಿ ಅಂತ ಹೇಳಿದ್ದೆ. ಅದರೊಳಗೆ ನೀವು ಬರ್ಕೊಂಡಿರ್ಬೋದು. ಈಗ ಎಮ್ ನಾಟ್ ಅಂದರೆ ಏನು, ಎಮ್ 1 ಅಂದರೆ ಏನು, ಎಮ್ 2 ಅಂದರೆ ಏನು, ಅದಕ್ಕೆ ಯಾವ ಥರ ಡೆಸಿಗ್ನೇಷನ್ ಬರುತ್ತೆ, ಅದರೊಳಗಿರೋಂಥ ವ್ಯಾಲ್ಯೂಸ್ ಹೇಗೆ ಅನ್ನೋದನ್ನು ನೀವು ಬರ್ಕೊಂಡಿದ್ದೀರಾ. ಸೊ ಈಗ ಅದೇ ಥರ ಈ ವ್ಯಾಲ್ಯೂಸ್ಗಳನ್ನ ಜೊತೆಗೆ ಬರೀರಿ, ಮಿನ್ ಟರ್ಮ್ ರೆಪ್ರೆಸೆಂಟೇಷನಲ್ಲಿ ಬರೀರಿ. ದಟ್ ಈಸ್ ಎ ಬಾರ್, ಬಿ ಬಾರ್, ಸಿ ಬಾರ್, ಡಿ ಬಾರ್.
okay, and then A bar, B bar, C bar, D, A bar, B bar, C, D, A bar, B bar, C, D bar. Next is A bar, B, C bar, D bar. Next, A bar, B, C bar, D, A bar, B, C, D. ಏನು ಮಾಡ್ತಾ ಇದ್ದೀನಿ ಗೊತ್ತಾಗ್ತಾ ಇದೆಯಲ್ವಾ? ಜೀರೋ ಇರೋ ಕಡೆ ಕಾಂಪ್ಲಿಮೆಂಟ್ ಆಗ್ತಾ ಇದ್ದೀನಿ, ಒನ್ ಇರೋಂಥ ಕಡೆ ಅನ್ಕಾಂಪ್ಲಿಮೆಂಟೆಡ್ ಫಾರ್ಮ್ಯಾಟಲ್ಲಿ ಬರಿತಾ ಇದ್ದೀನಿ. ಆ್ಯಂಡ್ ದೆನ್ ಎ ಬಾರ್, ಬಿ, ಸಿ, ಡಿ ಬಾರ್. ನೆಕ್ಸ್ಟ್ ಈಸ್ ಎ ಬಿ, ಸಿ ಬಾರ್, ಡಿ ಬಾರ್, ಎ ಬಿ, ಸಿ ಬಾರ್, ಡಿ, ಎ ಬಿ, ಸಿ, ಡಿ, ಎ ಬಿ, ಸಿ, ಡಿ ಬಾರ್. ನೆಕ್ಸ್ಟ್ ಎ ಬಿ ಬಾರ್, ಸಿ ಬಾರ್, ಡಿ ಬಾರ್, ಎ ಬಿ ಬಾರ್, ಸಿ ಬಾರ್, ಡಿ, ಎ ಬಿ ಬಾರ್, ಸಿ, ಡಿ, ಎ ಬಿ ಬಾರ್, ಸಿ, ಡಿ ಬಾರ್. ಗೊತ್ತಾಗಿದೆ ಅಲ್ವಾ ಇದಿಷ್ಟು? ಈಗ ನೆಕ್ಸ್ಟ್ ಐ ವಿಲ್ ರೈಟ್ ದಿ ಡೆಸಿಗ್ನೇಷನ್ಸ್ ಫಾರ್ ದಿಸ್. ಡೆಸಿಗ್ನೇಷನ್ಸ್ನ ಬರೆಯೋದಾದರೆ, ಸೊ ದಿಸ್ ವ್ಯಾಲ್ಯೂ ಈಸ್ 0, 1, 3, 2. ಇದು ತುಂಬಾ ಇಂಪಾರ್ಟೆಂಟ್, ಸೊ ಇದನ್ನು ತುಂಬ ನೆನಪಲ್ಲಿಟ್ಕೋಬೇಕು ನೀವು. ಹೇಗೆ ನೆನಪಲ್ಲಿಟ್ಕೊಳ್ಳೋದು ಹೇಳ್ತೀನಿ. ನೆಕ್ಸ್ಟ್ 4, 5, 7, 6. ನೆಕ್ಸ್ಟ್ 12, 13, 15, 14. ಇದು ಮಿನ್ ಟರ್ಮ್ ಡೆಸಿಗ್ನೇಷನ್ಸ್. ಆ್ಯಂಡ್ ದೆನ್ 8, 9, 11, 10. ಸೊ ಈ ಥರ ಬರಿತೀವಿ. ಸೊ 2 ವೇರಿಯೇಬಲ್ ರೆಪ್ರೆಸೆಂಟೇಷನ್, 3 ವೇರಿಯೇಬಲ್ ರೆಪ್ರೆಸೆಂಟೇಷನ್, ಆ್ಯಂಡ್ ದಿಸ್ ಈಸ್ 4 ವೇರಿಯೇಬಲ್ ರೆಪ್ರೆಸೆಂಟೇಷನ್. ಸೊ 0, 0, 0, 1, 1, 1, 1, 0. ಸೊ 0 ಇರೋಂಥ ಕಡೆ ಕಾಂಪ್ಲಿಮೆಂಟೆಡ್ ಫಾರ್ಮ್ಯಾಟ್ ಬರೀರಿ, 1 ಇರೋಂಥ ಕಡೆ ಅನ್ಕಾಂಪ್ಲಿಮೆಂಟೆಡ್ ಫಾರ್ಮ್ಯಾಟ್ನ ಬರ್ಕೊಳ್ಳಿ. ಆ್ಯಂಡ್ ದೆನ್ ಈ ಕಡೆ ಸಿ ಡಿ ವೇರಿಯೇಬಲ್ಸ್ನ ತೊಗೊಂಡಿದ್ದೀನಿ. ಸೊ ನೀವು ಕೆ ಮ್ಯಾಪ್ನ ಇದೇ ಥರ ಹಾಕಬೇಕಾಗತ್ತೆ. ಸೊ ಹಾಕಾದಮೇಲೆ ಇಲ್ಲಿ ಯಾವ ವೇರಿಯೇಬಲ್ಸ್ಗಳನ್ನ ತೊಗೊಂಡಿದ್ದೀರಾ, ಫಂಕ್ಷನ್ ಯಾವುದು ಕೊಟ್ಟಿದ್ದಾರೆ ಅನ್ನೋದನ್ನು ನೀವಿಲ್ಲಿ ರೆಪ್ರೆಸೆಂಟ್ ಮಾಡ್ಕೋಬೇಕು. ಎ ಬಿ ಸಿ ಡಿ ಕೊಟ್ಟಿದ್ದಾರೆ, ಎ ಬಿ ಸಿ ಡಿ ಹಾಕ್ಕೊಂಡೆ. ಎಕ್ಸ್ ವೈ ಡಬ್ಲ್ಯೂ ಎಕ್ಸ್ ವೈ ಝೆಡ್ ಹಾಕ್ಕೊಟ್ಟಿದ್ರೆ ಡಬ್ಲ್ಯೂ ಎಕ್ಸ್ ವೈ ಝೆಡ್ ಹಾಕೋಬೇಕು, ಪಿ ಕ್ಯೂ ಆರ್ ಎಸ್ ಕೊಟ್ಟಿದ್ರೆ ಪಿ ಕ್ಯೂ ಕಡೆ, ಆರ್ ಎಸ್ ಆ ಕಡೆ ಹಾಕೋಬೇಕು. ಈ ಥರ ನೀವು ರೆಪ್ರೆಸೆಂಟ್ ಮಾಡ್ತಾ ಹೋಗ್ತೀರಾ. ಸೊ ಇಲ್ಲಿ 0, 0, 0, 1, ಐ ಮೀನ್ 0, 0, 0, 0, 0, 0, 0, 1, 0, 0, 1, 1, 0, 0, 1, 0, ಯಾವ ಥರ ಬಂತು ಅಂತ ಗೊತ್ತಾಗಿದೆ. ಇದು ಮತ್ತು ಇದನ್ನು ಜೊತೆಗೆ ಸೇರಿಸಿ ಬರೀರಿ, ಓಕೆ. ಆ್ಯಂಡ್ ದೆನ್ ಹಿಯರ್ ಡೆಸಿಗ್ನೇಷನ್ಸ್ನ ಬರೆಯೋದು, ಇದು ತುಂಬ ಇಂಪಾರ್ಟೆಂಟ್. ಈ ವ್ಯಾಲ್ಯೂ, ಈ ಪಾಯಿಂಟ್ ಇರೋವಂಥದ್ದು ತುಂಬ ಇಂಪಾರ್ಟೆಂಟು. ಸೊ ಹೇಗೆ ಬರೆಯೋದು? ಫಸ್ಟಿಗೆ 0, 1, 3, 2 ಫಸ್ಟ್ ಕಾಲಮ್ನ ಬರ್ಕೊಂಬಿಡಿ. ಅದಾದಮೇಲೆ ನೆಕ್ಸ್ಟ್ ಏನು ಮಾಡಿ, ಇದಕ್ಕೆ 4ನ ಆ್ಯಡ್ ಮಾಡಿ. 0, 4 ಆ್ಯಡ್ ಮಾಡಿದ್ರೆ 4, 1ಗೆ 4 ಆ್ಯಡ್ ಮಾಡಿದ್ರೆ 5, 3ಗೆ 4 ಆ್ಯಡ್ ಮಾಡಿದ್ರೆ 7, 2ಗೆ 4 ಆ್ಯಡ್ ಮಾಡಿದ್ರೆ 6. ಆ್ಯಂಡ್ ದೆನ್ ನೆಕ್ಸ್ಟ್ ಮಧ್ಯದೊಂದು ಖಾಲಿ ಬಿಟ್ಕೊಳ್ಳಿ, ಲಾಸ್ಟಿಗೆ ಬನ್ನಿ. 4ಗೆ 4 ಆ್ಯಡ್ ಮಾಡಿದ್ರೆ 8, 5ಗೆ 4 ಆ್ಯಡ್ ಮಾಡಿದ್ರೆ 9, 7ಗೆ 4 ಆ್ಯಡ್ ಮಾಡಿದ್ರೆ 11, 6ಗೆ 4 ಆ್ಯಡ್ ಮಾಡಿದ್ರೆ 10, ಓಕೆ. ಆ್ಯಂಡ್ ದೆನ್ ಇದಕ್ಕೆ ಮತ್ತೆ 4 ಆ್ಯಡ್ ಮಾಡಿದ್ರೆ 12, 13, 15, 14. ಸೊ ಈ ಥರ ನಾವು ಇದನ್ನು ಕೆ ಮ್ಯಾಪ್ನ ರೆಪ್ರೆಸೆಂಟ್ ಮಾಡ್ತಾ ಹೋಗ್ತೀವಿ. 2 ವೇರಿಯೇಬಲ್ಸಲ್ಲಿ 0, 1, ಮತ್ತು ಈ ಕಡೆಯೂ 0, 1 ಬರುತ್ತೆ. 3 ವೇರಿಯೇಬಲ್ಸ್ ಆದರೆ 0, 1, 0, 0, 0, 1, 1, 1, 1, 0. ಆ್ಯಂಡ್ ದೆನ್ ಇನ್ 4 ವೇರಿಯೇಬಲ್ಸ್ 0, 0, 0, 1, 1, 1, 0. ಈ ಕಡೆಯೂ ಕೂಡ 0, 0, 0, 1, 1, 1,
10 ಇದನ್ನ ರೆಪ್ರೆಸೆಂಟ್ ಮಾಡ್ಕೊಂಡ್ರೆ ಅಂತ ಹೇಳಿದ್ರೆ ನೀವು ಕೆ ಮ್ಯಾಪ್ ನ ಈಜಿಯಾಗಿ ಸಾಲ್ವ್ ಮಾಡಬಹುದು ಈಕ್ವೇಷನ್ಸ್ ಐ ಮೀನ್ ಕೆ ಮ್ಯಾಪ್ ನನ್ನ ಬರ್ಕೊಂಡ್ವಿ ಹಾಗಾದ್ರೆ ಹೇಗೆ ಸಾಲ್ವ್ ಮಾಡೋದು ಪ್ರಾಬ್ಲಮ್ಸ್ ನ ಸೊ ಇಲ್ಲಿ ಪ್ರಾಬ್ಲಮ್ಸ್ ನ ಸಾಲ್ವ್ ಮಾಡಬೇಕು ಅಂತ ಹೇಳಿದ್ರೆ ವಿ ನೀಡ್ ಟು ಗ್ರೂಪ್ ದ ಎಲಿಮೆಂಟ್ ಎಲಿಮೆಂಟ್ಸ್ ನ ನಾವು ಏನ್ ಮಾಡ್ತಾ ಹೋಗಬೇಕು ಗ್ರೂಪ್ ಮಾಡ್ತಾ ಹೋಗ್ತೀವಿ ಗ್ರೂಪ್ ಮಾಡೋದು ಹೇಗೆ ಅಂತ ನೋಡೋಣಂತೆ ಸೊ ಹಿಯರ್ ಐ ವಿಲ್ ರೈಟ್ ಫೋರ್ ವೇರಿಯೇಬಲ್ ಕೆ ಮ್ಯಾಪ್ ನ ಮತ್ತೊಂದು ಸರಿ ಈ ಕಡೆ ಬರ್ಕೊಳ್ತೀನಿ ಸೊ ಐ ವಿಲ್ ಕನ್ಸಿಡರ್ ಫಂಕ್ಷನ್ಸ್ ಆರ್ ಎ ಬಿ ಸಿ ಡಿ ಎ ಬಿ ಸಿ ಡಿ ಅಲ್ಲಿ ನಾವು ತಗೊಂಡಿದ್ದೀವಿ ಸೊ ಇಲ್ಲೇನು ಬರುತ್ತೆ ಹಾಗಾದರೆ ಝೀರೋ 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 ಒನ್ ಒನ್ ಝೀರೋ ಒನ್ ಒನ್ ಸೊ ಇದು ಬರೆಯೋದು ಕಷ್ಟ ಆಗುತ್ತೆ ಅಥವಾ ನೆಕ್ಸ್ಟ್ ಸಾಲ್ವ್ ಮಾಡೋದಕ್ಕೆ ಅಂತಂದರೆ ಯು ಕ್ಯಾನ್ ರೈಟ್ ಲೈಕ್ ದಿಸ್ ಎ ಬಾರ್ ಬಿ ಬಾರ್ ಎ ಬಾರ್ ಬಿ ಎ ಬಿ ಎ ಬಿ ಬಾರ್ ಸೊ ಇಲ್ಲಿ ಬರೆದಿರೋದನ್ನೇ ಬರ್ಕೊಂಡಿದ್ದೀನಿ ಗೊತ್ತಾಗ್ತಾ ಇದೆಯಾ ನೆಕ್ಸ್ಟ್ ಸಿ ಬಾರ್ ಡಿ ಬಾರ್ ಸಿ ಬಾರ್ ಡಿ ಸಿ ಡಿ ಸಿ ಡಿ ಬಾರ್ ಸೊ ನಮಗೆ ಎಕ್ಸ್ಪ್ರೆಷನ್ ಹೆಂಗೆ ಕೊಟ್ಟಿರ್ತಾರೆ ಅಂತ ಹೇಳಿದ್ರೆ ಸೊ ಇದು ಮಿನ್ ಟರ್ಮ್ ಆಗಿರೋದ್ರಿಂದ ಸಮೇಷನ್ ಹಾಕಿ ಎಮ್ ಆಫ್ ಝೀರೋ ಒನ್ ಟೂ ತ್ರೀ ಫೋರ್ ಏಯ್ಟ್ ಫಿಫ್ಟೀನ್ ಈ ಥರ ಏನೋ ಕೊಟ್ಟಿದ್ದಾರೆ ಅಂತ ಅಂದ್ಕೊಳ್ಳಿ ಸೊ ಇಲ್ಲಿ ಕೊಟ್ಟಿರೋಂಥ ಎಲಿಮೆಂಟ್ಸ್ಗಳಿಗೆ ಏನು ಮಾಡಬೇಕು ಆ ಪೊಸಿಷನ್ಸಿಗೆ ಮಾತ್ರ ನಾವು ಒನ್ನ ಹಾಕಬೇಕು ಕೆ ಮ್ಯಾಪಲ್ಲಿ ಉಳಿದಿರೋಂಥ ಪ್ಲೇಸಲ್ಲಿ ಏನು ಮಾಡಬೇಕು ಝೀರೋಸಿಂದ ರೀಪ್ಲೇಸ್ ಮಾಡ್ಕೋಬೇಕು ಸೊ ಇಲ್ಲಿ ನಾನು ಡೆಸಿಗ್ನೇಷನ್ಸ್ನ ಬರ್ಕೊಳ್ತೀನಿ ಝೀರೋ ಒನ್ ತ್ರೀ ಟೂ ದೆನ್ ದಿಸ್ ಫೋರ್ ಫೈವ್ ಸೆವೆನ್ ಸಿಕ್ಸ್ ಏಯ್ಟ್ ನೈನ್ ಲೆವೆನ್ ಟೆನ್ ಟ್ವೆಲ್ ತರ್ಟೀನ್ ಫಿಫ್ಟೀನ್ ಫೋರ್ಟೀನ್ ಈ ಥರ ಬರ್ಕೊಂಡೆ ಅಂದರೆ ಇಲ್ಲೇನು ಡೆಸಿಗ್ನೇಷನ್ಸ್ ಇದೆಯಲ್ಲ ಆ ಡೆಸಿಗ್ನೇಷನ್ಸ್ಗಳನ್ನ ಇಲ್ಲಿ ನಾನು ಈಗ ಬರ್ಕೊಂಡಿದ್ದೀನಿ ಸೊ ನಾವ್ ಆನ್ ದಿ ಕೆ ಮ್ಯಾಪ್ ರೈಟ್ ಒನ್ ವೇರ್ ಎವರ್ ಔಟ್ಪುಟ್ ಈಸ್ ಹೈ ಸೊ ಹಿಂದಿನ ಕ್ಲಾಸಲ್ಲಿ ಹೇಳಿದ್ವಿ ಮಿನ್ ಟರ್ಮು ಮತ್ತು ಅದರ ಡೆಸಿಗ್ನೇಷನ್ಸ್ನ ಬರೆದಾದ್ಮೇಲೆ ಸೊ ಔಟ್ಪುಟ್ ವೈ ಅಂತ ಹಾಕಿ ಅಥವಾ ಔಟ್ಪುಟ್ ಎಫ್ ಅಂತ ಹಾಕಿ ಎಲ್ಲೆಲ್ಲೋ ಒಂದಿಷ್ಟು ಕಡೆ ಝೀರೋ ಒಂದಿಷ್ಟು ಕಡೆ ಒನ್ಸನ್ನು ಹಾಕಿದ್ವಿ ಅಂದರೆ ಎಲ್ಲಿ ಹೈ ಆಗಿರುತ್ತೋ ಆ ಪ್ಲೇಸ್ಗಳನ್ನ ಇಲ್ಲಿ ನಮಗೆ ಕೊಟ್ಟಿದ್ದಾರೆ ಅಂದರೆ ವಾಟ್ ಡಸ್ ಇಟ್ ಮೀನ್ ದೀಸ್ ಆರ್ ದ ಎಕ್ಸ್ಪ್ರೆಷನ್ಸ್ ಈ ಎಕ್ಸ್ಪ್ರೆಷನ್ಸ್ಗಳಲ್ಲಿ ಹೈ ಆಗಿದೆ ಅಂತ ಅರ್ಥ ಹಾಗಾದರೆ ಆ ಎಕ್ಸ್ಪ್ರೆಷನ್ಸ್ ಹೇಗಿರುತ್ತೆ ನೋಡೋಣ ಒಂದು ಸಿಂಪಲ್ಲಾಗಿ ಎ ಬಾರ್ ಬಿ ಬಾರ್ ಸಿ ಬಾರ್ ಡಿ ಬಾರ್ ನೆಕ್ಸ್ಟ್ ಎ ಬಾರ್ ಬಿ ಬಾರ್ ಸಿ ಬಾರ್ ಡಿ ಎ ಬಾರ್ ಬಿ ಬಾರ್ ಸಿ ಡಿ ಬಾರ್ ಎ ಬಾರ್ ಬಿ ಬಾರ್ ಸಿ ಡಿ ಪ್ಲಸ್ ಎ ಬಿ ಬಾರ್ ಸಿ ಬಾರ್ ಡಿ ಬಾರ್ ಪ್ಲಸ್ ಎ ಬಿ ಸಿ ಡಿ ಈ ಥರ ಎಕ್ಸ್ಪ್ರೆಷನ್ಸ್ ನಾವು ಹಿಂದೆ ತ್ರೀ ವೇರಿಯೇಬಲ್ಸಿಗೆ ತೊಗೊಂಡಿದ್ವಿ ಎ ಬಿ ಸಿ ಪ್ಲಸ್ ಎ ಬಾರ್ ಬಿ ಬಾರ್ ಸಿ ಬಾರ್ ಆ ಥರ ಏನೋ ತೊಗೊಂಡು ಅಂದರೆ ಯಾವ ಕೇಸಲ್ಲಿ ಔಟ್ಪುಟ್ ಹೈ ಬಂದಿರುತ್ತೋ ಆ ಕೇಸ್ಗಳನ್ನ ಕನ್ಸಿಡ್ರೇಷನ್ಸ್ ತೊಗೊಂಡಿದ್ವಿ ಅದೇ ಥರ ಹೈ ಇರೋಂಥ ಕೇಸ್ಗಳನ್ನ ಕೊಟ್ಟಿದ್ದಾರೆ ಅಂದರೆ ಒನ್ ಎಲ್ಲೆಲ್ಲಿದೆ ಅನ್ನೋದನ್ನು ಕೊಟ್ಟಿದ್ದಾರೆ ಆ ಒನ್ ಇರೋಂಥ ಈಕ್ವೇಷನ್ಸ್ ಯಾವುದು ಇದು ಇಷ್ಟು ಸಿಂಪಲ್ಲಾಗಿ ಕೊಟ್ಟಿದ್ದಾರೆ ಅವರು ಬಟ್ ಅದನ್ನು ಎಲಾಬ್ರೇಟ್ ಮಾಡ್ತಾ ಹೋದರೆ ಇದು ಬಂದಿದೆ ಈ ಈಕ್ವೇಷನ್ನ ಏನು ಮಾಡ್ಬೇಕು ನಾವೀಗ ಕೆ ಮ್ಯಾಪ್ ಮೆಥಡ್ ಯೂಸ್ ಮಾಡಿ ಸಿಂಪ್ಲಿಫೈ ಮಾಡ್ತಾ ಹೋಗಬೇಕು ಆಲ್ಜಿಬ್ರೇಕ್ ಮೆಥಡನ್ನು ಯೂಸ್ ಮಾಡಿ ಕೂಡ ಸಿಂಪ್ಲಿಫೈ ಮಾಡ್ಬೋದು ಅಂದರೆ ಆಲ್ಜಿಬ್ರೇಕ್ ಮೆಥಡ್ ಅಂದರೆ ಏನು ಮಾಡಬೇಕು ಕಾಮನ್ ಟರ್ಮ್ಸ್ಗಳನ್ನ ತೊಗೋಬೇಕು ಅದಕ್ಕೆ ಅದರದೇ ಅಂತ ಕೆಲವು ಪಾಸ್ಟುಲೇಟ್ಸ್ಗಳನ್ನ ಅಪ್ಲೈ ಮಾಡಿ ಸಿಂಪ್ಲಿಫೈ ಮಾಡ್ತಾ ಹೋಗಬೇಕು ಬಟ್ ನಾವೇನು ಮಾಡ್ತಾ ಇದ್ದೀವಿ ಈಗ ಕೆ ಮ್ಯಾಪನ್ನು ಯೂಸ್ ಮಾಡಿ ಸಾಲ್ವ್ ಮಾಡ್ತಾ ಇದ್ದೀವಿ ಸಾಲ್ವ್ ಮಾಡೋದಂದ್ರೆ ಏನು ಮಾಡಬೇಕು ಈಗ ಈ ಮಿನ್ ಟರ್ಮ್ ಡೆಸಿಗ್ನೇಷನ್ಸ್ ಎಲ್ಲಿ ಕೊಟ್ಟಿದ್ದಾರೋ ಆ ಪ್ಲೇಸಲ್ಲಿ ಒನ್ನನ್ನು ಹಾಕ್ಕೊಳ್ಳಿ ಹಾಗಾದರೆ ಝೀರೋ ಕೊಟ್ಟಿದ್ದಾರೆ ಅದರಿಂದ ಇಲ್ಲಿ ಒನ್ ಹಾಕಿದೆ ಒನ್ ಕೊಟ್ಟಿದ್ದಾರೆ ಅಲ್ಲೂ ಒನ್ ಹಾಕಿದೆ ಟೂ ಕೊಟ್ಟಿದ್ದಾರೆ ಅಲ್ಲೂ ಒನ್ ಹಾಕಿದೆ ತ್ರೀ ಕೊಟ್ಟಿದ್ದಾರೆ ಅಲ್ಲೂ ಕೂಡ ಒನ್ ಹಾಕಿದೆ ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ ಏಯ್ಟ್ ಅಂತ ಕೊಟ್ಟಿದ್ದಾರೆ ಏಯ್ಟಿಗೆ ಒಂದು ಒನ್ ಹಾಕಿದೆ ಆ್ಯಂಡ್ ದೆನ್ ಫಿಫ್ಟೀನ್ ಅಂತ ಕೊಟ್ಟಿದ್ದಾರೆ ಫಿಫ್ಟೀನ್ ಪ್ಲೇಸಲ್ಲೂ ಕೂಡ ಒನ್ ಹಾಕಿದೆ ಕ್ಲಿಯರ್ ಸೊ ಈ ಥರ ಹಾಕಾದಮೇಲೆ ನೆಕ್ಸ್ಟ್ ನಾವೇನು ಮಾಡಬೇಕು ಗ್ರೂಪಿಂಗ್ ಮಾಡಬೇಕಾಗತ್ತೆ ಸೊ ಗ್ರೂಪಿಂಗ್ ಮಾಡಿದಾಗ ನಮಗೇನಾಗುತ್ತೆ ವೇರಿಯೇಬಲ್ಸ್ಗಳು ರಿಮೂವ್ ಆಗ್ತಾ ಹೋಗುತ್ತೆ ಅಂತ ದಟ್ ಮೀನ್ಸ್ ಎಲಿಮಿನೇಟ್ ಆಗ್ತಾ ಹೋಗುತ್ತೆ ಸೊ ಯಾವ ಥರ ಎಲಿಮಿನೇಟ್ ಆಗತ್ತೆ ಅಂತಂದರೆ ಸೊ ಇಫ್ ವಿ ಆರ್ ಗ್ರೂಪಿಂಗ್ ಆಸ್ ಆಕ್ಟೇಟ್ ಗ್ರೂಪಿಂಗ್ ಮಾಡ್ತಾ ಇದ್ದೀನಿ ಈಗ
ಆಕ್ಟೇಟ್ ಮಾಡ್ತಾ ಇದ್ದೀನಿ ಅಂತಂದರೆ ಆಕ್ಟೇಟ್ ಅಂದರೆ ಎಷ್ಟು, ಆಕ್ಟ ಅಂದರೆ ಎಷ್ಟು, ಏಯ್ಟ್. ಏಯ್ಟ್ ಅಡ್ಜಸೆಂಟ್ ಎಲಿಮೆಂಟ್ಸಲ್ಲಿ ಒನ್ ಇತ್ತು ಅಂತ ಹೇಳಿದ್ರೆ ಅದನ್ನು ನಾವು ಗ್ರೂಪ್ ಮಾಡ್ತಾ ಇದ್ದೀವಿ ಅಂದರೆ ದೆನ್ ಇಟ್ ಈಸ್ ಕಾಲ್ಡ್ ಆಸ್ ಆಕ್ಟೇಟ್. ಆಕ್ಟೇಟ್ ಅಂತ ಹೇಳಿ ಕರಿತೀನಿ. ಐ ವಿಲ್ ಕ್ಲೀನ್ ದಿಸ್ ಫಸ್ಟ್. ಸೊ ಏಯ್ಟ್ ಅಡ್ಜಸೆಂಟ್ ಎಲಿಮೆಂಟ್ ಇರಬೇಕು. ಅಡ್ಜಸೆಂಟ್ ಎಲಿಮೆಂಟ್ ಅಂದರೆ ಯಾವ ಥರ ಇರಬಹುದು ಅನ್ನೋ ಎಲ್ಲ ಪಾಸಿಬಿಲಿಟೀಸ್ನ ಕೂಡ ನಾನಿಲ್ಲಿ ತೋರಿಸ್ತೀನಿ. ಈಗ ಸೊ ಕೇರ್ಫುಲ್ಲಾಗಿ ವಾಚ್ ಮಾಡ್ತಾ ಬನ್ನಿ. ಆಕ್ಟೇಟ್ ಮಾಡ್ತಾ ಇದ್ದೀನಿ. ಆಕ್ಟೇಟ್ ಅಂದರೆ, ಸೊ ಐ ವಿಲ್ ಕನ್ಸಿಡರ್ ಫೋರ್ ವೇರಿಯೇಬಲ್. ಸೊ ಫೋರ್ ವೇರಿಯೇಬಲ್ಗೆ 16 ಪಾಸಿಬಿಲಿಟೀಸ್ ಬರೋವಂಥದ್ದು, ಆದ್ದರಿಂದ 16 ಬಾಕ್ಸನ್ನು ಹಾಕ್ಕೊಂಡೆ. ಸೊ ಆಕ್ಟೇಟ್ ಮಾಡೋದು ಹೇಗೆ ಈಗ, ಐ ಮೀನ್ ಆಕ್ಟೇಟ್ ಗ್ರೂಪಿಂಗ್ ಮಾಡೋದು ಹೇಗೆ ಅಂತಂದರೆ, ಅಡ್ಜಸೆಂಟ್ ಎಲಿಮೆಂಟ್ಸ್ ಅಡ್ಜಸೆಂಟಲ್ಲಿ ಇರಬೇಕು. ಅಡ್ಜಸೆಂಟ್ ಅಂದರೆ ಯಾವ ಥರ ಅಂತ ಹೇಳಿದ್ರೆ, ಒಂದ್ರ ಪಕ್ಕ ಒಂದಿರೋ ಏಯ್ಟ್ ಕಂಟಿನ್ಯೂಸ್ ಆಗಿತ್ತು ಅಂದರೆ ಅದನ್ನು ನಾವು ಆಕ್ಟೇಟ್ ಅಂತ ಹೇಳಿ ಕರಿಬೋದು. ಎಕ್ಸಾಂಪಲ್, ಸೊ ಹಿಯರ್ ಇಲ್ಲೂ ಒಂದಿದೆ, ಇಲ್ಲೂ ಒಂದಿದೆ, ಇಲ್ಲೂ ಒಂದಿದೆ, ಇಲ್ಲೂ ಒಂದಿದೆ, ಇಲ್ಲೂ ಒಂದಿದೆ, ಈ ಥರ ಇತ್ತು ಅಂತಂದರೆ ದೆನ್ ವಿ ಕ್ಯಾನ್ ಗ್ರೂಪ್ ಇಟ್ ಈಸ್ ಆ್ಯಸ್ ಆಕ್ಟೇಟ್. ಕ್ಲಿಯರ್, ಗೊತ್ತಾಗ್ತಾ ಇದೆಯಲ್ವಾ, ಇದನ್ನು ನಾವು ಆಕ್ಟೇಟ್ ಅಂತ ಹೇಳಿ ಕರಿತೀವಿ. ಆಕ್ಟೇಟ್ ಅಂತ ಹೇಳಿ ಕರಿತೀವಿ. ಅದೇ ಥರ ಇಲ್ಲೆಲ್ಲೋ ಇದೆ, ಹಿಂಗೆ ಇಲ್ಲೆಲ್ಲ ಝೀರೋ ಇದೆ, ಇಲ್ಲಿ ಝೀರೋ ಇದೆ ಅಂದರೆ ಅಥವಾ ಅಲ್ಲ ಯಾವುದೋ ಬೇರೆ ಎಲಿಮೆಂಟ್ಸ್ಗಳಿದೆ. ಇವಾಗ ಗ್ರೂಪ್ ಮಾಡಬೇಕಂತಂದರೆ ದೆನ್ ವಿ ನೀಡ್ ಟು ಗ್ರೂಪ್ ಫಾರ್ ದೀಸ್ ಟೂ ಕಾಲಮ್ಸ್. ಈ ಎರಡು ಕಾಲಮ್ಸ್ಗೆ ನಾವೇನು ಮಾಡ್ತಾ ಹೋಗ್ತೀವಿ, ಗ್ರೂಪಿಂಗ್ ಮಾಡ್ತೀವಿ. ಸೊ ಈಗ ಇದು ಆಕ್ಟೇಟ್ ಆಯಿತು. ಸೊ ಅದೇ ಥರ ಇನ್ನೇನಾಗಿದೆ, ಕೆಲವು ಕೇಸಲ್ಲಿ ಸೊ ಹಿಂಗೆ ಕೆ ಎಮ್ ಎಫ್ನ ಬರ್ಕೊಂಡಿದ್ದೀನಿ, ಈ ಥರ ಇದೆ, ಪಕ್ಕ ಏಯ್ಟ್ ಇತ್ತು ಅಂತ ಹೇಳಿದ್ರೆ, ಸೊ ಇದನ್ನು ಕೂಡ ನಾವು ಆಕ್ಟೇಟ್ ಅಂತ ಹೇಳಿ ಕರಿಬೋದು. ಬದಲಾಗಿ ಇಲ್ಲಿ 111 ಇತ್ತು ಅಂತ ಹೇಳಿದ್ರೆ, ಸೊ ಇಲ್ಲೂ ಹಿಂಗಿದೆ ಅಂತಂದರೆ ವಿ ಕ್ಯಾನ್ ಗ್ರೂಪ್ ಟೂ ಆಕ್ಟೇಟ್ಸ್, ಎರಡು ಆಕ್ಟೇಟ್ ಅಂತ ಹೇಳಿ ನಾವಿದನ್ನು ಕರಿಬೋದು. ಕ್ಲಿಯರ್ ಆಗ್ತಾ ಇದೆಯಲ್ವಾ? ಸೊ ಆಕ್ಟೇಟನ್ನು ಹೇಗೇಗೆ ಮಾಡೋದು ಅಂತ ಹೇಳಿ ಡಿಫ್ರೆಂಟ್ ಪಾಸಿಬಿಲಿಟೀಸ್ನ ತೋರಿಸ್ತಾ ಇದ್ದೀನಿ. ಅದೇ ಥರ ಇನ್ನೂ ಕೆಲವು ಕೇಸಸ್ಸಲ್ಲಿ ಆಕ್ಟೇಟ್ ಹೇಗಿರತ್ತೆ ಅಂತಂದರೆ, ಸಪೋಸ್ ಇಲ್ಲೂ ಒಂದಿದೆ, ಇಲ್ಲೂ ಒಂದಿದೆ, ಇಲ್ಲೂ ಒಂದಿದೆ, ಅದೇ ಥರ ಇಲ್ಲಿ ಒನ್, ಇಲ್ಲಿ ಒನ್, ಇಲ್ಲಿ ಒನ್ ಇದೆ ಅಂತಂದರೆ ವಿ ಕ್ಯಾನ್ ಗ್ರೂಪ್ ಇಟ್ ಈಸ್ ಎಗೈನ್ ಆಕ್ಟೇಟ್ ಬೈ ಗ್ರೂಪ್ ಕನ್ಸಿಡರಿಂಗ್ ಲೈಕ್ ದಿಸ್. ಇದಿಷ್ಟು ಎರಡನ್ನೂ ಸೇರಿ ಅಂದರೆ ಒಂದು ಪೇಪರ್ ಇದೆ. ಸೊ ಈ ಪೇಪರಲ್ಲಿ ಈ ಪಾರ್ಟಲ್ಲೂ ಒನ್ ಇದೆ, ಈ ಕಡೆ ಪಾರ್ಟಲ್ಲೂ ಒನ್ ಇದೆ. ಸೊ ಇದನ್ನು ಹಿಂಗೆ ಫೋಲ್ಡ್ ಮಾಡ್ತೀನಿ. ಫೋಲ್ಡ್ ಮಾಡಿದಾಗ ಏನಾಯಿತು, ಎರಡು ಅಕ್ಕಪಕ್ಕ ಬಂತು, ಗೊತ್ತಾಗ್ತಾ ಇದೆಯಲ್ವಾ? ಸೊ ಫೋಲ್ಡ್ ಮಾಡಿದಾಗ ಅಕ್ಕಪಕ್ಕ ಬಂತು, ಅದು ಸೊ ದ್ಯಾಟ್ ಇಟ್ ಈಸ್ ಆಲ್ಸೋ ಕಾಲ್ಡ್ ಆಸ್ ಆಕ್ಟೇಟ್. ಇದನ್ನು ಕೂಡ ನಾವು ಆಕ್ಟೇಟ್ ಅಂತ ಹೇಳಿ ಕರಿತೀವಿ. ಅದೇ ಥರ ಹಿಂಗಿದೆ, ಅಡ್ಜಸೆಂಟ್ ಇರೋವಂಥದ್ದನ್ನು ನಾವು ಇಲ್ಲಿ ಆಕ್ಟೇಟ್ಸ್ ಅಂತ ಹೇಳಿ ಕರ್ಕೊಳ್ತೀವಿ. ಸೊ ಇಲ್ಲೂ ಒಂದಿದೆ, ಇಲ್ಲೂ ಒಂದಿದೆ, ಇಲ್ಲೂ ಒಂದಿದೆ, ಇಲ್ಲಿ ಒನ್, ಒನ್ ಒನ್ ಇದೆ. ಸೊ ದ್ಯಾಟ್ ವಿ ಕ್ಯಾನ್ ಗ್ರೂಪ್ ಇಟ್ ಈಸ್ ಆಲ್ಸೋ ಆಕ್ಟೇಟ್. ಅಂದರೆ ಹಿಂಗೆ ಫೋಲ್ಡ್ ಮಾಡಿದಾಗ ಒನ್ ಒನ್ ಅಕ್ಕಪಕ್ಕ ಬಂತು, ಸೊ ದ್ಯಾಟ್ ಆಕ್ಟೇಟ್ ಅಂತ ಹೇಳಿ ಕರೆದೆ. ಅದೇ ಥರ ಹಿಂಗೆ ಫೋಲ್ಡ್ ಮಾಡಿದ್ದೀನಿ, ಈಗ ರೋಲಿಂಗ್ ಮಾಡಿದ್ದೀನಿ, ಗ್ರೂಪ್ನ ಕೆ ಮ್ಯಾಪನ್ನೇ ರೋಲ್ ಮಾಡಿದ್ದೀನಿ. ಅವಾಗ ಏನಾಯಿತು, ಇಲ್ಲೂ ಅಕ್ಕಪಕ್ಕ ಬಂತು, ಸೊ ದ್ಯಾಟ್ ಇಟ್ ಈಸ್ ಆಲ್ಸೋ ಕಾಲ್ಡ್ ಆಸ್ ಆಕ್ಟೇಟ್. ಅದನ್ನು ಕೂಡ ನಾವು ಆಕ್ಟೇಟ್ ಅಂತ ಹೇಳಿ ಕರಿತೀವಿ. ಸಪೋಸ್ ಇನ್ ಮೈ ಕೇಸ್, ಸೊ ಇಲ್ಲಿ ಒನ್ ಇದೆ, ಇಲ್ಲಿ ಒನ್ ಇದೆ, ಕ್ಯಾನ್ ವಿ ಮೇಕ್ ಇಟ್ ಈಸ್ ಆ್ಯಸ್ ಆನ್ ಆಕ್ಟೇಟ್? ಆಕ್ಟೇಟ್ ಮಾಡ್ಬೋದಾ? ಬರಲ್ಲ. ಯಾಕೆ? ಅಡ್ಜಸೆಂಟಲ್ಲಿ ಒನ್ಸ್ ಇಲ್ಲ. ಅಡ್ಜಸೆಂಟಲ್ಲಿ ಒನ್ಸ್ ಇದ್ದರೆ ಮಾತ್ರ ನಾವು ಆಕ್ಟೇಟ್ ಗ್ರೂಪ್ ಆಗಿ ಮಾಡ್ಬೋದು. ಸೊ ಇಲ್ಲಿ ಇಲ್ಲಿ ಏನಾದ್ರು ಒನ್ಸ್ ಇದ್ದರೆ ನಾವು ಆಕ್ಟೇಟ್ ಅಂತ ಮಾಡ್ಬೋದಿತ್ತು, ಅಥವಾ ಇಲ್ಲಿ ಪಕ್ಕದಲ್ಲೇ ಒನ್ಸ್ ಇದ್ದಿದ್ರು ಕೂಡ ನಾವು ಆಕ್ಟೇಟ್ ಅಂತ ಮಾಡ್ಬೋದಿತ್ತು. ಬಟ್ ಒಂದು ಗ್ಯಾಪ್ ಇದ್ದು ಇರೋದ್ರಿಂದ ಇದನ್ನು ನಾವು ಆಕ್ಟೇಟ್ ಆಗಿ ಗ್ರೂಪ್ ಮಾಡೋಕ್ಕೆ ಬರೋದಿಲ್ಲ.
ಕ್ಲಿಯರ್ ಆಗ್ತಾ ಇದೆಯಲ್ವಾ? ಹಾಗಾದ್ರೆ ಆಪ್ಟೇಟ್ ಆಗಬೇಕಂದ್ರೆ ಏನಾಗಿರಬೇಕು? ಐದರ್ ಹಾರಿಜಾಂಟಲಿ ಇರಬೇಕು ಅಥವಾ ವರ್ಟಿಕಲ್ ಆಗಿ ಅಡ್ಜಸೆಂಟ್ ಆಗಿ ಇರಬೇಕು ಅಥವಾ ರೋಲಿಂಗ್ ಓವರ್ ಆಗಿರಬೇಕು. ಅಪ್ಪರ್ ಟಾಪ್ ಟು ಬಾಟಮ್ ಆದರೂ ಆಗಿರ್ಬೋದು ಅಥವಾ ಲೆಫ್ಟ್ ಟು ರೈಟ್ ಆದರೂ ಆಗಿರ್ಬೋದು. ಈ ಥರ ಇದ್ದರೆ ಮಾತ್ರ ನಾವು ಆಪ್ಟೇಟ್ ಮಾಡ್ಬೋದು. ಇದನ್ನು ಮಾಡ್ಬೋದು, ಇದನ್ನು ಮಾಡ್ಬೋದು, ಇದನ್ನು ಮಾಡ್ಬೋದು, ಅದೇ ಥರ ಇದನ್ನು ಮಾಡ್ಬೋದು. ಬಟ್ ಇದನ್ನು ನಾವು ಆಪ್ಟೇಟ್ ಮಾಡೋದಕ್ಕೆ ಬರೋದಿಲ್ಲ. ಕ್ಲಿಯರ್ ಆಗ್ತಾ ಇದೆಯಲ್ವಾ? ಸೊ ಗ್ರೂಪಿಂಗ್ ಮಾಡೋದು ನಿಮಗೆ ತುಂಬ ಕೇರ್ಫುಲ್ ಆಗಿ ಗೊತ್ತಿರಬೇಕು. ನೀವು ಎಕ್ಸಾಮ್ಸಲ್ಲಿ ಗ್ರೂಪ್ ಹೇಗೆ ಮಾಡ್ತೀರಿ ಅನ್ನೋದ್ರ ಮೇಲೆ ನಿಮಗೆ ಬರೋಂಥ ಎಲಿಮೆಂಟ್ಸು ಡಿಸೈಡ್ ಆಗಿರುತ್ತೆ. ಆದ್ದರಿಂದ ಗ್ರೂಪ್ ಮಾಡಬೇಕಾದ್ರೆ ಕೇರ್ಫುಲ್ ಆಗಿ ಮಾಡಿ. ನೆಕ್ಸ್ಟ್ ಈಸ್, ಹಾಗಾದರೆ ಆಕ್ಟೇಟ್ ಅಂದರೆ ಏನು? ಇಟ್ ಈಸ್ ಎ ಗ್ರೂಪ್ ಆಫ್ 8 ಅಡ್ಜಸೆಂಟ್ ಒನ್ಸ್ ಹಾರಿಜಾಂಟಲಿ ಆರ್ ವರ್ಟಿಕಲಿ. ಓಕೆ, ಹಾರಿಜಾಂಟಲ್ ಆದರೂ ಇರ್ಬೋದು ಅಥವಾ ವರ್ಟಿಕಲ್ ಆದರೂ ಇರ್ಬೋದು. ಹಾಗಾದರೆ ಆಕ್ಟೇಟನ್ನು ನಾವು ಗ್ರೂಪ್ ಮಾಡೋದ್ರಿಂದ ಏನಾಗತ್ತೆ ಅಂತಂದರೆ, ಬೈ ಗ್ರೂಪಿಂಗ್ ಆಕ್ಟೇಟ್ ವಿ ಕ್ಯಾನ್ ಎಲಿಮಿನೇಟ್ 3 ವೇರಿಯೇಬಲ್ಸ್. ಸೊ ಕಂಟಿನ್ಯೂಸ್ ಆಗಿ ಒಂದು ಇಕ್ವೇಷನ್ ಇದೆ ಅಂತ ಹೇಳಿದ್ರೆ, 8 ಎಕ್ಸ್ಪ್ರೆಷನ್ಸ್ ಇದೆ ಅಂತ ಹೇಳಿದ್ರೆ, ಆಕ್ಟೇಟ್ ಮಾಡ್ಕೊಂಡಿದ್ದೀವಿ ಅಂದರೆ 3 ಎಲಿಮೆಂಟ್ಸ್ನ ನಾವು ಎಲಿಮಿನೇಟ್ ಮಾಡ್ಬೋದು. ಅಂದರೆ ಸಿಂಪ್ಲೆಸ್ಟ್ ಫಾರ್ಮಲ್ಲಿ ನಾವು ಅದನ್ನು ಬರಿಬೋದು ಅಂತ ಅರ್ಥ. ಸೊ ಯಾವುದೋ ಒಂದು ಎಕ್ಸ್ಪ್ರೆಷನ್ ಇದೆ, 8 ನಂಬರ್ಸ್ ಇದೆ ಅದರಲ್ಲಿ, ಆ 8 ನಂಬರ್ಸು ಅಕ್ಕಪಕ್ಕನೇ ಬರುತ್ತೆ ಅಂತ ಆದರೆ ಗ್ರೂ ಕೆ ಮ್ಯಾಪಲ್ಲಿ ಅದನ್ನು ಗ್ರೂಪ್ ಮಾಡಿದ್ವಿ ಅಂತ ಹೇಳಿದ್ರೆ, ಆ 8ಲ್ಲಿರೋಂಥ ಕಾಮನ್ ಎಲಿಮೆಂಟ್ಸ್ನ ನಾವು ರಿಮೂವ್ ಮಾಡ್ತಾ ಬಂದರೆ ನಮಗೆ ಕೊನೆಗೆ ಉಳಿಯೋಂಥದ್ದೆಷ್ಟು? ಒಂದೇ ವೇರಿಯೇಬಲ್. ಸೊ ದಟ್ ಆಕ್ಟೇಟ್ ಎಲಿಮಿನೇಟ್ಸ್ 3 ವೇರಿಯೇಬಲ್ಸ್ ಆ್ಯಂಡ್ ಇಟ್ ರಿಮೈನ್ಸ್ ಓನ್ಲಿ ಒನ್ ವೇರಿಯೇಬಲ್, ಒಂದೇ ವೇರಿಯೇಬಲ್ನ ಉಳಿಸುತ್ತೆ. ಆದ್ದರಿಂದ ಆಕ್ಟೇಟಿಗೆ ನಾವು ಫಸ್ಟ್ ಪ್ರಿಫರೆನ್ಸ್ನ ಕೊಡಬೇಕು. ಸಿಂಪ್ಲಿಫೈ ಮಾಡ್ತಾ ಇದ್ವಿ, ಬೂಲಿಯನ್ ಎಕ್ಸ್ಪ್ರೆಷನ್ಸ್ನ ಕೆ ಮ್ಯಾಪ್ನ ಯೂಸ್ ಮಾಡಿ ಅಂತ ಹೇಳಿದ್ರೆ, ಫಸ್ಟ್ ವಿ ನೀಡ್ ಟು ಚೆಕ್ ಇಸ್ ದೇರ್ ಎನಿ ಆಕ್ಟೇಟ್ ಆನ್ ಅವರ್ ಕೆ ಮ್ಯಾಪ್. ಕೆ ಮ್ಯಾಪಲ್ಲಿ ಆಕ್ಟೇಟ್ ಯಾವ್ದಾದ್ರು ಇದೆಯಾ ಅಂತ ಹೇಳಿ ಚೆಕ್ ಮಾಡಿ. ಚೆಕ್ ಮಾಡಿದಾಗ ಆಕ್ಟೇಟ್ ಇತ್ತು ಅಂದರೆ ಫಸ್ಟ್ ಆಕ್ಟೇಟ್ ಆಗಿ ಗ್ರೂಪ್ ಮಾಡಿಕೊಡಿ. ಅದಾದಮೇಲೆ ನೆಕ್ಸ್ಟ್ ಗ್ರೂಪಿಂಗಿಗೆ ಪ್ರಿಫರೆನ್ಸ್ನ ಕೊಡಿ. ಸೊ ಹಾಗಾದರೆ ಆಕ್ಟೇಟ್ ಗ್ರೂಪ್ ಮಾಡೋದು ಹೇಗೆ ಅಂತ ಗೊತ್ತಾಗಿದೆ. ನೆಕ್ಸ್ಟ್ ಪ್ರಾಬ್ಲಮ್ಸಲ್ಲಿ ಇನ್ನೊಂದು ಸ್ವಲ್ಪ ಕ್ಲಿಯರ್ ಆಗ್ತಾ ಹೋಗುತ್ತಿದ್ದು. ನೆಕ್ಸ್ಟ್ ಐ ವಿಲ್ ಕನ್ಸಿಡರ್ ಕ್ವಾಡ್. ಕ್ವಾಡ್ ಅಂದರೆ ಎಷ್ಟು? ಕ್ವಾಡ್ ನಥಿಂಗ್ ಬಟ್ 4 ಅಲ್ವಾ? ಸೊ ಹಾಗಾದರೆ ಇಲ್ಲಿ ಕ್ವಾಡ್ ಇಲ್ಲೂ ಕೂಡ 4ನ್ನೇ ರೆಪ್ರೆಸೆಂಟ್ ಮಾಡುತ್ತೆ. ಕ್ವಾಡ್ ಹೇಗೆ ಮಾಡೋದು? ಸೊ 1 by 1 ನೋಡ್ತಾ ಬರೋಣಂತೆ. ಸೊ ಇಫ್ ಎ ಕೆ ಮ್ಯಾಪ್ ಈಸ್ ಲೈಕ್ ದಿಸ್, ಅಡ್ಜಸೆಂಟ್ 4 ಒನ್ಸ್ ಇತ್ತು ಅಂತ ಹೇಳಿದ್ರೆ ಅದನ್ನು ನಾವು ಕ್ವಾಡ್ ಅಂತ ಕರಿಬೋದು. ಅಡ್ಜಸೆಂಟ್ 8 ಒನ್ಸ್ ಇದ್ದರೆ ಅದನ್ನು ಆಕ್ಟೇಟ್ ಅಂತ ಕರೆದಿದ್ವಿ, 4 ಒನ್ಸ್ ಇತ್ತು ಅಂತ ಹೇಳಿದ್ರೆ ಅದನ್ನು ಕ್ವಾಡ್ ಅಂತ ಕರಿಬೋದು. ಇದನ್ನು ಕೂಡ ನಾವು ಕ್ವಾಡ್ ಅಂತ ಕರಿತೀವಿ. ಅದೇ ಥರ ಹಿಂಗಿದ್ರೆ ಇದನ್ನು ಕೂಡ ಕ್ವಾಡ್ ಅಂತ ಕರಿತೀವಿ. ಆ್ಯಂಡ್ ದೆನ್ ಇಲ್ಲೆಲ್ಲೋ 1 1 ಹಿಂಗಿದೆ ನೋಡ್ತಾ ಇದ್ದೀರಲ್ವಾ? ಸೊ ಇದನ್ನು ಕೂಡ ನಾವೇನಂತ ಕರಿತೀವಿ? ಕ್ವಾಡ್ ಅಂತ ಕರಿತೀವಿ. ಆ್ಯಂಡ್ ದೆನ್ ಇಲ್ಲಿ 2 1 ಇದೆ, ಇಲ್ಲಿ 2 1 ಇದೆ, ಕ್ವಾಡ್ ಅಂತ ಕರಿಬೋದಾ? ನಾನು ಹಿಂದೆ ಹೇಳಿದೆ, ಆಕ್ಟೇಟ್ ಮಾಡಬೇಕಾದ್ರೆ ರೋಲ್ ಮಾಡಿದಾಗ, ಇದನ್ನು ಫೋಲ್ಡ್ ಮಾಡಿದಾಗ ಇದು ಹಿಂಗೆ ಹೋಗುತ್ತೆ, ಇದು ಹಿಂಗೆ ಬರುತ್ತೆ, ಎರಡು ಅಕ್ಕಪಕ್ಕನೇ ಬರುತ್ತೆ. ಸೊ ದಟ್ ಇದನ್ನು ಕೂಡ ನಾವು ಕ್ವಾಡ್ ಅಂತ ಹೇಳಿ ಕರಿಬೋದು. ಸೊ ನೆಕ್ಸ್ಟ್ ಕ್ವಾಡ್ ಪ್ಯಾಟ್ರನ್, ಸೊ ಇಲ್ಲಿ 1 ಇದೆ, ಇಲ್ಲೂ 1 ಇದೆ, ಇಲ್ಲೂ 1 ಇದೆ, ಇಲ್ಲೂ 1 ಇದೆ. ಸೊ ದಟ್ ಕ್ಯಾನ್ ವಿ ಕಾಲ್ ಇಟ್ ಆಸ್ ಎ ಕ್ವಾಡ್? ಎಸ್. ಸೊ ಇದನ್ನು ನಾವು ಹಿಂಗೆ ಗ್ರೂಪ್ ಮಾಡಿದ್ವಿ ಅಂತ ಹೇಳಿದ್ರೆ ಕ್ವಾಡ್ ಆಗುತ್ತೆ. ಸೊ ಇದೆರಡು ರೋಲಿಂಗ್ ಓವರ್ ಆಯಿತು. ಕ್ಯಾನ್ ವಿ ಕಾಲ್ ದಿಸ್ ಈಸ್ ಆ್ಯಸ್ ಕ್ವಾಡ್? ಇದನ್ನು ಕ್ವಾಡ್ ಅಂತ ಕರಿಬೋದಾ? ಇಲ್ಲ, ಅಡ್ಜಸೆಂಟ್ ಒನ್ಸ್ ಇದ್ರೆ ಮಾತ್ರ ನಾವು ಕ್ವಾಡ್ ಅಂತ ಕರಿಬೋದು. ಡ್ಯಾಗನಲಿ ಇತ್ತು ಅಂದರೆ ಇದು ನಾವು ಗ್ರೂಪಿಂಗ್ ಮಾಡೋಕ್ಕೆ ಬರೋದಿಲ್ಲ, ಇದನ್ನು ಕ್ವಾಡ್ ಅಂತ ಕರೆಯೋಕ್ಕೆ ಬರೋದಿಲ್ಲ. ಸೊ ಇನ್ನೂ ಒಂದು ಕ್ವಾಡ್ ಪ್ಯಾಟ್ರನ್ ಇದೆ, ದಟ್ ಈಸ್
ಸೊ ಇಲ್ಲೊಂದು ಒಂದಿದೆ ಇಲ್ಲೊಂದು ಒಂದಿದೆ ಇಲ್ಲೊಂದು ಒಂದಿದೆ ಇಲ್ಲೊಂದು ಒಂದಿದೆ ಕಾರ್ನರ್ಸಲ್ಲಿ ಇದೆ ಕಾರ್ನರಲ್ಲಿ ಇರುವಂಥದ್ದನ್ನು ಕೂಡ ನಾವೇನಂತ ಕರಿಬೋದು ಕ್ವಾಡ್ ಅಂತ ಹೇಳಿ ಕರಿಬೋದು ಅಂದರೆ ಇದು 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 ಸೊ ಹಿಂಗೆ ಫೋಲ್ಡ್ ಮಾಡಿ ಹಿಂಗೆ ಫೋಲ್ಡ್ ಮಾಡ್ತಾ ಇದ್ದೀನಿ ಫೋರ್ ಟ ಸೊ ದಟ್ ಮೀನ್ಸ್ ಪೇಪರ್ನ ನೋಡ್ಕೊಳ್ಳಿ ಜಸ್ಟ್ ಹಿಂಗೆ ಫೋಲ್ಡ್ ಮಾಡಿದೆ ಹಿಂಗೆ ಫೋಲ್ಡ್ ಮಾಡಿ ಮತ್ತೆ ಈ ಥರ ಫೋಲ್ಡ್ ಮಾಡಿದೆ ರಿವರ್ಸ್ ಅವಾಗೇನಾಯಿತು ನಾಲ್ಕು ಒನ್ಸು ಒಂದು ಕಡೆ ಬಂದಿದ್ದರಿಂದ ಇಟ್ ಈಸ್ ಆಲ್ಸೋ ಕ್ವಾಡ್ ಆಸ್ ಕ್ವಾಡ್ ಇದನ್ನು ಕೂಡ ಕ್ವಾಡ್ ಅಂತ ಕರಿತೀವಿ ಇದನ್ನು ಕ್ವಾಡ್ ಇದನ್ನು ಕ್ವಾಡ್ ಅಂತ ಕರಿತೀವಿ ಇದನ್ನು ಕ್ವಾಡ್ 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 ಸೊ ಇದನ್ನೆಲ್ಲದನ್ನು ಕೂಡ ನಾವು ಕ್ವಾಡ್ಸ್ ಅಂತ ಹೇಳಿ ಕರಿತೀವಿ ಅಂದರೆ ಕ್ವಾಡ್ ಈ ಥರ ಹಾರಿಜಾಂಟಲ್ ಆಗಿ ಮಾಡ್ಬೋದು ವರ್ಟಿಕಲ್ ಆಗಿ ಮಾಡ್ಬೋದು ಎರಡೆರಡು ಅಕ್ಕಪಕ್ಕ ಇತ್ತು ಅಂದರೆ ಇದನ್ನು ಕ್ವಾಡ್ ಅಂತ ಮಾಡ್ಬೋದು ಆ್ಯಂಡ್ ದೆನ್ ರೋಲಿಂಗ್ ಅಪ್ ಮಾಡಿಸ್ ಇತ್ತು ಅಂತ ಹೇಳಿದ್ರೆ ಅದು ಕ್ವಾಡ್ ರೋಲಿಂಗ್ ಬ್ಯಾಕ್ವರ್ಡ್ ಲೆಫ್ಟ್ ಸೈಡ್ ಇತ್ತು ಅಂದರೆ ಅದು ಕ್ವಾಡ್ ಡಯಾಗನಲ್ ಇತ್ತು ಅಂದರೆ ಮಾಡೋಕ್ಕೆ ಬರೋದಿಲ್ಲ ಗ್ರೂಪಿಂಗ್ ನಾಲ್ಕು ಎಡ್ಜಲ್ಲೂ ಇತ್ತು ಅಂತ ಹೇಳಿದ್ರೆ ದೆನ್ ವಿ ಕ್ಯಾನ್ ಕಾಲ್ ಇಟ್ ಆ್ಯಸ್ ಎ ಕ್ವಾಡ್ ಸೊ ಕ್ವಾಡ್ ಅಂತ ಹೇಳಿ ಕರಿಬೋದು ಅದೇ ಥರ ಇಲ್ಲೊಂದಿದೆ ಅಂತ ಹೇಳಿದ್ರೆ ಹಿಂಗಿದೆ ಅಂತ ಹೇಳಿದ್ರೆ ಇದನ್ನು ಕೂಡ ಒಂದು ಕ್ವಾಡ್ ಅಂತ ಹೇಳಿ ನಾವು ಕರ್ಕೋಬೋದು ಸೊ ಇಲ್ಲಿ ಹಿಂಗಿದೆ ಅಂತಂದರೆ ಇದನ್ನು ಕೂಡ ಒಂದು ಕ್ವಾಡ್ ಅಂತ ಹೇಳಿ ಕರ್ಕೋಬೋದು ಕ್ಲಿಯರ್ ಗೊತ್ತಾಗ್ತಾ ಇದೆಯಲ್ವಾ ಹಾಗಾದರೆ ಕ್ವಾಡಲ್ಲಿ ನಮಗೆ ಎಷ್ಟು ಎಲಿಮೆಂಟ್ಸ್ ಎಲಿಮಿನೇಟ್ ಆಗುತ್ತೆ ಅಂದರೆ ಟೂ ವೇರಿಯೇಬಲ್ಸ್ ಆರ್ ಎಲಿಮಿನೇಟೆಡ್ ಅಂದರೆ ಸಿಂಪ್ಲಿಫೈ ಮಾಡಿದಾಗ ಎರಡು ವೇರಿಯೇಬಲ್ಸ್ ನಮಗೆ ಅಲ್ಲಿ ರಿಮೂವ್ ಆಗುತ್ತೆ ಸೊ ಆಕ್ಟೇಟಲ್ಲಿ ತ್ರೀ ವೇರಿಯೇಬಲ್ಸ್ ಇನ್ ಆಕ್ಟೇಟ್ ತ್ರೀ ವೇರಿಯೇಬಲ್ಸ್ ಕ್ವಾಡಲ್ಲಿ ಟೂ ವೇರಿಯೇಬಲ್ಸು ಎಲಿಮಿನೇಟ್ ಆಗತ್ತೆ ಆ್ಯಂಡ್ ದೆನ್ ನೆಕ್ಸ್ಟ್ ಗ್ರೂಪಿಂಗ್ ಟೈಪ್ ಈಸ್ ಪೇರ್ ಸೊ ಪೇರನ್ನು ನಾವು ಪೇರ್ ಅಂತ ಹೇಳಿದ್ರೆ ಎಷ್ಟು ಇದಕ್ಕೆ ಮಾಡ್ತೀವಿ ಎರಡು ವೇರಿಯೇಬಲ್ಸ್ ಇರೋಂಥದ್ದಕ್ಕೆ ಪೇರ್ಸ್ ಅಂತ ಹೇಳಿ ಕರಿತೀವಿ ಸೊ ಇಲ್ಲೂ ಕೂಡ ಹಾಗಾದರೆ ಎರಡು ವೇರಿಯೇಬಲ್ಸ್ನ ನಾವು ಗ್ರೂಪ್ ಮಾಡ್ತಾ ಇದ್ದೀವಿ ಅಂದರೆ ದೆನ್ ಇಟ್ ಈಸ್ ಕಾಲ್ಡ್ ಆಸ್ ಪೇರ್ ಪೇರ್ ಅಂತ ಹೇಳಿ ಕರಿತೀವಿ ಸೊ ಐ ವಿಲ್ ಕನ್ಸಿಡರ್ ಸೊ ಹಿಯರ್ ಇಫ್ ಒನ್ ಒನ್ಸ್ ಆರ್ ಹಿಯರ್ ಈ ಕಡೆ ಇದೆ ಅಂತ ಹೇಳಿದ್ರೆ ಇದನ್ನು ಒಂದು ಪೇರ್ ಅಂತ ತಗೋಬೋದು ಇಲ್ಲೊಂದು ಒನ್ ಒನ್ ಅಂತ ಇದೆ ಅಂದರೆ ಇದನ್ನು ಪೇರ್ ಅಂತ ತಗೋಬೋದು ಇಲ್ಲೊಂದು ಒನ್ ಒನ್ ಅಂತ ಇದೆ ಅಂದರೆ ಇದನ್ನು ಪೇರ್ ಅಂತ ತಗೋಬೋದು ಅದೇ ಥರ ನೆಕ್ಸ್ಟ್ ಇಲ್ಲೊಂದು ಒನ್ ಇಲ್ಲೊಂದು ಒನ್ ಇದೆ ಅಂದರೆ ಇದನ್ನು ಕೂಡ ಹೀಗೆ ಪೇರ್ ಅಂತ ತಗೋಬೋದು ಅಬ್ಸರ್ವ್ ಮಾಡಿ ಯಾಕಂದರೆ ಪೇಪರ್ನ ಹಿಂಗೆ ರೋಲ್ ಮಾಡಿದಾಗ ಏನು ರೋಲಿಂಗ್ ಓವರ್ ದ ಗ್ರೂಪ್ ಅಂತ ಕರೆದಿದ್ವಲ್ಲ ಅದು ಸೊ ಇಲ್ಲೊಂದು ಒನ್ ಇದೆ ಅಂದರೆ ಇದನ್ನು ಕೂಡ ಪೇರ್ ಅಂತ ಕರ್ಕೋಬೋದು ಅದೇ ಥರ ಇಲ್ಲೊಂದು ಒನ್ ಇದೆ ಅಂದರೆ ಇದೆರಡೂ ಸೇರಿ ಒಂದು ಪೇರ್ ಅಂತ ಮಾಡ್ಬೋದು ಅಥವಾ ಇಲ್ಲೊಂದು ಒನ್ ಇದೆ ಅಂದರೆ ಇದೆರಡನ್ನು ಸೇರಿ ನಾವು ಒಂದು ಪೇರ್ ಅಂತ ಹೇಳಿ ಮಾಡ್ಕೋಬೋದು ಸೊ ಪೇರಿನ ಪ್ಯಾಟರ್ನ್ಸ್ಗಳಿದು ಸೊ ಪೇರ್ನ ನಾವು ಮ್ಯಾಕ್ಸಿಮಮ್ ಮಾಡ್ತಾ ಹೋಗ್ತೀವಿ ಸೊ ಯಾಕೆಂದರೆ ಪೇರಲ್ಲಿ ಎಲಿಮಿನೇಟ್ ಆಗೋವಂಥದ್ದು ಒಂದೇ ವೇರಿಯೇಬಲ್ ಸೊ ಸಿಂಪ್ಲೆಸ್ಟ್ ಫಾರ್ಮ್ ಯಾವುದು ಹಾಗಾದರೆ ಆಕ್ಟೇಟ್ ನೆಕ್ಸ್ಟ್ ಈಸ್ ಕ್ವಾಡ್ ನೆಕ್ಸ್ಟ್ ಈಸ್ ಪೇರ್ ಸೊ ಯಾವುದು ಗ್ರೂಪಿಂಗೇ ಆಗಲಿಲ್ಲ ಹಿಂಗೆ ಯಾವುದೋ ಒಂದು ಸಿಂಗಲ್ ಎಲಿಮೆಂಟ್ ಇದೆ ಅಂದರೆ ಇದನ್ನು ನಾವು ಐಡೆಂಟಿಕಲ್ ಅಂತ ಹೇಳಿ ಕರ್ಕೊಳ್ತೀವಿ ದಿಸ್ ಈಸ್ ಐಡೆಂಟಿಕಲ್ ಐಡೆಂಟಿಕಲಲ್ಲಿ ಯಾವುದೇ ರೀತಿ ಎಲಿಮಿನೇಟ್ಸು ಎಲಿಮಿನೇಟ್ ಆಗೋದಿಲ್ಲ ಸೊ ದಟ್ ಐಡೆಂಟಿಕಲಲ್ಲಿ ಝೀರೋ ಪೇರ್ ಕ್ವಾಡ್ ಆ್ಯಂಡ್ ಆಕ್ಟೇಟ್ ಸೊ ಫಸ್ಟ್ ಪ್ರಿಫರೆನ್ಸ್ ವಿಲ್ ಬಿ ಗಿವನ್ ಟು ದಿ ಆಕ್ಟೇಟ್ ನೆಕ್ಸ್ಟ್ ಪ್ರಿಫರೆನ್ಸ್ ವಿಲ್ ಬಿ ಗಿವನ್ ಟು ದಿ ಕ್ವಾಡ್ ಆ್ಯಂಡ್ ದೆನ್ ಪೇರ್ ಆ್ಯಂಡ್ ದೆನ್ ಐಡೆಂಟಿಕಲ್ ಎಲಿಮೆಂಟ್ ಸೊ ಹಾಗಾದರೆ ಇಲ್ಲೊಂದು ಎಕ್ಸ್ಪ್ರೆಷನ್ ಕೊಟ್ಟಿದ್ದರು ಅದನ್ನು ಮತ್ತೆ ಬ್ಯಾಕ್ ಟು ದಿಸ್ ಎಕ್ಸ್ಪ್ರೆಷನ್ ಲೆಟ್ ಅಸ್ ಬ್ಯಾಕ್ ಟು ದಿಸ್ ಎಕ್ಸ್ಪ್ರೆಷನ್ ಸೊ ಎಕ್ಸ್ಪ್ರೆಷನ್ ಏನಿತ್ತು ಹಾಗಾದರೆ ಸಮೇಷನ್ ಎಮ್ ಆಫ್ ಝೀರೋ ಒನ್ ಟೂ ತ್ರೀ ಏಯ್ಟ್ ಆ್ಯಂಡ್ ಐ ವಿಲ್ ಕನ್ಸಿಡರ್ ಒನ್ ಮೋರ್ ಏಯ್ಟ್ ನೈನ್ ಆ್ಯಂಡ್ ಫೋರ್ಟೀನ್ ಆ್ಯಂಡ್ ಫಿಫ್ಟೀನ್ ಈ ಥರ ತೊಗೊಂಡಿದ್ದೀನಿ ಓಕೆ ಸ್ವಲ್ಪ ಆಲ್ಟರ್ ಮಾಡ್ಕೊಂಡಿದ್ದೀನಿ ಸೊ ಇದಕ್ಕೆ ಕೆ ಮ್ಯಾಪನ್ನು ಹಾಕೋಣಂತೆ ಗ್ರೂಪಿಂಗ್ ಮಾಡೋಣಂತೆ ಸಿಂಪ್ಲೆಸ್ಟ್ ಫಾರ್ಮಿಗೆ ತರೋದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಹೇಗೆ ಅಂತ ನೋಡೋಣಂತೆ ಸೊ ಹೇಳ್ತಾ ಬನ್ನಿ ಇದು ಎ ಬಿನ ತೊಗೊಂಡಿದ್ದೀನಿ ಈ ಕಡೆ ಸಿ ಡಿ ಇದು ಎ ಬಿ ಆದರೆ ಇದೇನಾಗಿರುತ್ತೆ ಎ ಬಾರ್ ಬಿ ಬಾರ್ ಎ ಬಾರ್ ಬಿ ಎ ಬಿ ಎ ಬಿ ಬಾರ್ ಅಂತ ಹೇಳಿ ಆಗಿರುತ್ತೆ ದಿಸ್ ಈಸ್ ಸಿ ಬಾರ್ ಡಿ ಬಾರ್ C
bar, D, C, D, C, D bar. Yes, let us write the designations. What is the designation for this? 0, 1, 3, 2 and then 4, 5, 7, 6, 8, 9, 11, 10, 12, 13, 15, 14. So, ಇದನ್ನು ನೀವು ನೆನಪಲ್ಲಿ ಇಟ್ಕೋಬೇಕು. ಇದು ನೆನಪಲ್ಲಿ ಇಟ್ಕೊಂಡ್ರಿ ಅಂದರೆ KMF ಪ್ರಾಬ್ಲಮ್ ಅರ್ಧಕ್ಕರ್ಧ ಸಾಲ್ವ್ ಮಾಡ್ದಂಗೆ. ಸೊ ನಾವು ಲೆಟ್ ಅಸ್ ಪುಟ್ ಒನ್ ಆನ್ ವೇರ್ ಎವರ್ ದ ಇಕ್ವೇಷನ್ ಇಸ್ ದೇರ್. ಒನ್ ಒನ್ ಟೂ ತ್ರೀಗೆ ಕೊಟ್ಟಿದ್ದಾರೆ, ಅದೇ ಥರ ಏಯ್ಟ್ ನೈನ್ ಫಿಫ್ಟೀನ್ ಫೋರ್ಟೀನ್ ಈ ಥರ ಕೊಟ್ಟಿದ್ದಾರೆ. ಕಾಣಿಸ್ತಾ ಇದೆ ಅಲ್ವಾ ಬರೆದಿರೋದು ಎಲ್ಲೆಲ್ಲಿ ಒನ್ ಇದೆ ಅದನ್ನು ನೋಟ್ ಮಾಡ್ಕೊಳ್ಳಿ. ನೋಟ್ ಮಾಡ್ಕೊಂಡು ಆದಮೇಲೆ ಒನ್ ಇಲ್ದಿರೋ ಕಡೆ ಏನು ಹಾಕಬೇಕು? ಝೀರೋ ಹಾಕಬೇಕು. ಅಂದರೆ ಈ ಈಕ್ವೇಷನ್ಸ್ಗಳು ನಮಗೆ ಕೊಟ್ಟಿಲ್ಲ ಅಂತ ಅರ್ಥ. ನಾವೀಗ ಗ್ರೂಪ್ ಮಾಡೋಣಂತೆ, ಜಸ್ಟ್ ಗ್ರೂಪ್ ಮಾಡಿ ಏನೇನಿದೆ ಅಂತ ಬರೆಯೋಣ. ಸೊ ಇಲ್ಲಿ ನೋಡಿ, ಈಗ ಐ ವಿಲ್, ಇಸ್ ದೇರ್ ಎನಿ ಆಕ್ಟೇಟ್ ಇನ್ ದಿಸ್ ಗ್ರೂಪ್ KMF? ಯಾವ್ದಾದ್ರು ಆಕ್ಟೇಟ್ ಇದೆಯಾ ಇಲ್ಲಿ? ಇಲ್ಲಿ ನಾಲ್ಕಿದೆ, ಬಟ್ ಇಲ್ಲಿ ನಾಲ್ಕಿದೆ ಆದರೆ ಅಕ್ಕಪಕ್ಕ ಇಲ್ಲ. ಇದೇನಾದ್ರು ಇಲ್ಲಿದ್ದರೂ ಮಾಡೋಕ್ಕೆ ಬರ್ತಿಲ್ಲ, ಇದಿಷ್ಟು ಈ ಕಡೆದಿದ್ದರೆ ಆಕ್ಟೇಟ್ ಮಾಡ್ಬೋದು. ಬಟ್ ಇದನ್ನೇನು ಮಾಡ್ಬೋದು, ಈಗ ಆಕ್ಟೇಟ್ ಇಲ್ಲದೇ ಇರೋದ್ರಿಂದ ಐ ವಿಲ್ ಜಸ್ಟ್ ಕನ್ಸಿಡರ್ ಆ್ಯಸ್ ಕ್ವಾಡ್ ಅನ್ನು ಕ್ಯೂ ಒನ್ ಅಂತ ರೆಪ್ರೆಸೆಂಟೇಷನ್ ಮಾಡಿಕೊಂಡೆ. ಸೊ ಕ್ವಾಡ್ ಆದಮೇಲೆ ಇನ್ನೂ ಯಾವ್ದಾರ ಕ್ವಾಡ್ ಇದೆಯಾ ಅಂತ ಹೇಳಿ ಅಬ್ಸರ್ವ್ ಮಾಡಿ. ಸೊ ಬೈ ಅಬ್ಸರ್ವಿಂಗ್ ದೇಸ್ ಹಿಯರ್ ಒನ್ ಒನ್ ಈಸ್ ದೇರ್ ಆ್ಯಂಡ್ ಹಿಯರ್ ಆಲ್ಸೋ ಒನ್ ಒನ್ ಈಸ್ ದೇರ್, ಸೊ ದ್ಯಾಟ್ ಐ ವಿಲ್ ಕನ್ಸಿಡರ್ ಇಟ್ ಈಸ್ ಆ್ಯಸ್ ಕ್ವಾಡ್ ಟು. ಕ್ವಾಡ್ ಟು ಅಂತ ಹೇಳಿ ಬರಿತೀನಿ. ಸರ್, ಇದು ಆಲ್ರೆಡಿ ಗ್ರೂಪ್ ಆಗಿತ್ತಲ್ವಾ, ಮತ್ತೆ ಗ್ರೂಪ್ ಮಾಡ್ಕೊಂಡಿದ್ದೀವಿ. ಸೊ ನಾವು ಈ ಗ್ರೂಪ್ ಮಾಡ್ತಾ ಇರೋದು ಕೂಡ ಏನು ಮಾಡಿದ್ದೀವಿ, ಹೊಸ ಎಲಿಮೆಂಟ್ಸ್ ಜೊತೆ ಗ್ರೂಪ್ ಮಾಡ್ತಾ ಇದ್ದೀವಿ. ಹೊಸ ಎಲಿಮೆಂಟ್ಸ್ ಅಂದರೆ ಗ್ರೂಪ್ ಆಗದೇ ಇರೋಂಥ ಯಾವುದಾದ್ರೂ ಒಂದು ಎಲಿಮೆಂಟ್ಸ್ ಇದ್ದರು ಅದ್ರ ಜೊತೆ ನಾವು ಮತ್ತೆ ಗ್ರೂಪ್ ಮಾಡ್ಬೋದು. ಬಟ್ ಇಲ್ಲಿರೋಂಥ ಎಲ್ಲ ಎಲಿಮೆಂಟ್ಸು ಬೇರೆ ಎಲಿಮೆಂಟ್ಸ್ ಜೊತೆ ಗ್ರೂಪ್ ಆಗಿದರೆ ಗ್ರೂಪ್ ಮಾಡೋಕ್ಕೆ ಬರೋದಿಲ್ಲ. ಅದನ್ನು ನಾನು ಲೇಟರ್ ಕ್ಲಾಸಸ್ಸಲ್ಲಿ ಹೇಳ್ತೀನಿ ಹೇಗೆ ಅಂತ. ಸೊ ಹಾಗಾದರೆ ಕ್ವಾಡ್ ಒನ್ ಕ್ವಾಡ್ ಟು ಅಂತ ಬರೆದ್ವಿ. ಈಸ್ ದೇರ್ ಎನಿ ಅದರ್ ಕ್ವಾಡ್? ನೋ. ನೆಕ್ಸ್ಟ್ ಈಸ್ ಪೇರ್. ಸೊ ಇದನ್ನು ನಾನು ಒಂದು ಪೇರ್ ಅಂತ ಹೇಳಿ ಮಾಡಿಕೊಂಡೆ. ಸರ್, ಇಲ್ಲೂ ಒಂದು ಪೇರ್ ಆಗತ್ತಲ್ವಾ, ಬಟ್ ಇಲ್ಲಿರೋಂಥ ಎಲಿಮೆಂಟ್ಸ್ ಏನಾಗಿದೆ, ಇದ್ರ ಜೊತೆ ಗ್ರೂಪ್ ಆಗಿದೆ. ಇಲ್ಲಿ ಯಾವುದೇ ರೀತಿಯ ಫ್ರೆಶ್ ಎಲಿಮೆಂಟ್ ಅಥವಾ ಹೊಸ ಎಲಿಮೆಂಟ್ ಇಲ್ಲ. ಈ ಪಾಯಿಂಟ್ ತುಂಬ ಇಂಪಾರ್ಟೆಂಟ್ ಪಾಯಿಂಟ್. ಯಾವುದೇ ಫ್ರೆಶ್ ಎಲಿಮೆಂಟ್ ಅಥವಾ ಹೊಸ ಎಲಿಮೆಂಟ್, ಅನ್ಪೇರ್ಡ್ ಅನ್ಗ್ರೂಪ್ಡ್ ಎಲಿಮೆಂಟ್ ಯಾವುದೂ ಇಲ್ಲ. ಆದ್ದರಿಂದ ಇದನ್ನು ನಾವು ಮತ್ತೆ ಪೇರ್ ಮಾಡೋಕ್ಕೆ ಬರೋದಿಲ್ಲ. ಸೊ ದೇರ್ ಆರ್ ತ್ರೀ ಗ್ರೂಪಿಂಗ್ಸ್ ಆರ್ ದೇರ್. ಒನ್ ಈಸ್ ಕ್ವಾಡ್ ಒನ್, ಕ್ವಾಡ್ ಟು ಆ್ಯಂಡ್ ಪೇರ್ ಅಂತ ಹೇಳಿ ಮೂರು ಎಲಿಮೆಂಟ್ಸ್ ಇದೆ. ಈ ಮೂರು ಎಲಿಮೆಂಟ್ಸಲ್ಲಿ ಯಾವುದು ಕಾಮನ್ ಎಲಿಮೆಂಟು, ಹೇಗೆ ಏನು ತೆಗೆಯೋದು ಅನ್ನೋದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣಂತೆ. ಸೊ KMF ಹೇಗೆ ರೆಪ್ರೆಸೆಂಟ್ ಮಾಡಬೇಕು, ಫೋರ್ ವೇರಿಯೇಬಲ್ಸ್ಗೆ ಹೇಗೆ, ತ್ರೀ ವೇರಿಯೇಬಲ್ಸ್ಗೆ ಹೇಗೆ, ಟೂ ವೇರಿಯೇಬಲ್ಸ್ಗೆ ಹೇಗೆ ಅಂತೇಳಿ ಇಲ್ಲಿ ರೆಪ್ರೆಸೆಂಟ್ ಮಾಡಿದ್ದೀನಿ. ಅದೇ ಥರ ಗ್ರೂಪಿಂಗ್ಸ್, ಯಾವ ಥರ ಗ್ರೂಪಿಂಗ್ ಮಾಡ್ಬೋದು ಅನ್ನೋದನ್ನು ಕೂಡ ಇಲ್ಲಿ ನಾವು ರೆಪ್ರೆಸೆಂಟ್ ಮಾಡಿದ್ದೀವಿ. ಕಾಮನ್ ಎಲಿಮೆಂಟ್ಸ್ ತೆಗೆಯೋದು ಹೇಗೆ ಅಂತ ಹೇಳಿ ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣಂತೆ. ಸೊ ಪ್ರಾಕ್ಟೀಸ್ ಮಾಡಿ ಕರೆಕ್ಟಾಗಿ. KMF ನೆಕ್ಸ್ಟ್ ಕ್ಲಾಸಲ್ಲಿ ಇನ್ನೂ ಇನ್ ಡೀಟೇಲ್ ಆಗಿ ನಾವು ಸ್ಟಡಿ ಮಾಡ್ತಾ ಹೋಗೋಣ. ಥ್ಯಾಂಕ್ ಯು.